ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಶಿರಾ ತಾಲೂಕು ಪಟ್ಟನಾಯಕನಹಳ್ಳಿಯ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಹಾಗೂ 19ನೇ ವರ್ಷದ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಬಿ ಸತ್ಯನಾರಾಯಣ್. ಎಂ ಲತಾ ರವಿಕುಮಾರ್ ಅವರೇ, ಮಳಿಗೆಗಳ ಉದ್ಘಾಟನೆ ಮಾಡಿದಂಥ ವಿಶ್ರಾಂತ ರಾಜ್ಯ ಚುನಾವಣಾ ಆಯುಕ್ತರು ಹಾಗೂ ಹಿರಿಯರು ಆದಂಥ ಸನ್ಮಾನ್ಯ ಶ್ರೀ ಸಿ ಚಿಕ್ಕಣ್ಣರವರೇ, ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಮತಿ ಶಾರದಾ ನರಸಿಂಹಮೂರ್ತಿ ಅವರೇ, ಮುಖ್ಯ ಅತಿಥಿಗಳಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಹೋದ್ಯೋಗಿ ಸ್ನೇಹಿತರಾದ ಸನ್ಮಾನ್ಯ ಶ್ರೀ ಕೃಷ್ಣಮೂರ್ತಿ ಅವರೇ, ರಮೇಶ್ರವರೇ, ಮೋಹನ್ ಕುಮಾರ್ ಅವರೇ, ಸನ್ಮಾನ್ಯ ಶ್ರೀ ಎ ಆರ್ ಶ್ರೀನಿವಾಸ ಅಯ್ಯನವರೇ, ಜಿಲ್ಲಾ ಪಂಚಾಯತಿಯ ಸದಸ್ಯರು, ಈ ವರ್ಷ ವಿಶೇಷವಾಗಿ ಕೇಂದ್ರ ಸರ್ಕಾರದಿಂದ ಸುಮಾರು 4 ತಿಂಗಳ ಕೂಲಿಯನ್ನು ಬಿಡುಗಡೆ ಮಾಡಿಲ್ಲ ಅಂತ ನಾನು ಈಗ ಬಿಡುಗಡೆ ಆಗಿದೆ ಅಂತ ಹೇಳ್ತಾರೆ. ಯಾಕಂದರೆ ಕೂಲಿಕಾರ ದಿನಕ್ಕೆ ದಿನ ಕೂಲಿ ನಂಬಿಕೊಂಡು ಹೊಟ್ಟೆಪಾಡು ನೋಡ್ಕೊಳ್ಳೋನಿಗೆ 4 ತಿಂಗಳ ನಂತರ ಕೂಲಿ ಕೊಟ್ಟರೆ ಏನು ಪ್ರಯೋಜನ ಆಗುತ್ತೆ? ಅದರಿಂದ ಸರ್ಕಾರದ ನಾನು ನಿಮ್ಮ ಜಿಲ್ಲಾ ಪಂಚಾಯತ್ನವ್ರನ್ನ ನಾನು ದೂರ್ತಾ ಇಲ್ಲ. ಇಡೀ ವ್ಯವಸ್ಥೆ ಕೇಂದ್ರ ಸರ್ಕಾರದಿಂದ ಹಿಡಿದು ರಾಜ್ಯ ಸರ್ಕಾರದವರೆಗೆ ವ್ಯವಸ್ಥೆ ಬದಲಾವಣೆ ಆಗಬೇಕಾಗಿದೆ. ಈ ಬರಗಾಲದ ಒಂದು ಹಿತದೃಷ್ಟಿಯಿಂದ ಬರಗಾಲದ ಒಂದು ದೃಷ್ಟಿಯಿಂದ ರೈತರಿಗೆ ಆ ದಿನದ ಒಂದು ಕಾರ್ಯಕ್ರಮ ಏನು ಆಗಬೇಕೋ, ಆ ದಿವಸದ ಕೂಲಿ ಎಷ್ಟು ಬರಬೇಕು, ಆ ದಿವಸದ ಕೆಲಸ ಎಷ್ಟಾಗಬೇಕು, ಆಯಾ ದಿನಗಳಲ್ಲಿ ಆಯಾ ತಿಂಗಳಲ್ಲಿ ಆಯಾ ವಾರದಲ್ಲಿ ಕೂಲಿ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಎರಡನೇದು, ಇನ್ನು ಈ ಇಲ್ಲಿವರೆಗೆ ಹೇಗೋ ಸ್ವಲ್ಪ ಗೊಬ್ಬರದಲ್ಲಿ ನೀರು ಬರ್ತಾ ಇತ್ತು, ಬಹುಶಃ ಇನ್ನು ಈ ಮದಗಿರಿ ಪ್ರತ್ಯಕ್ಷಕ್ಕೆ ಬೆಳೆ ಬೆಳೆಯುವ ಮೂಲಕ ಕಡಿಮೆ ಭೂಮಿ ಮತ್ತು ನೀರಿನಲ್ಲಿ ಸಮಗ್ರ ಕೃಷಿ ಮಾಡಿ ಆದಾಯ ಪಡೆಯುವತ್ತ ಅರಿವು ಮೂಡಿಸುತ್ತಿರುವುದು ರೈತರಲ್ಲಿ ಹೊಸ ಭರವಸೆ ಮೂಡಲಿದೆ ಎಂದು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಬಿ ಸತ್ಯನಾರಾಯಣ್ ತಿಳಿಸಿದರು. ಇವತ್ತು ಮನುಷ್ಯನಿಗೆ ಹಬ್ಬ ಹರಿದಿನ ಜಾತ್ರೆ ಇವೆಲ್ಲ ಒಂದು ರೀತಿಯ ಸಾಂಸ್ಕೃತಿಕ ವೇದಿಕೆಗಳು ಹೌದು, ಮತ್ತು ಜ್ಞಾನವನ್ನು ವೃದ್ಧಿ ಮಾಡ್ತಕ್ಕಂಥ ಆ ಒಂದು ವ್ಯವಸ್ಥೆನೂ ಹೌದು. ಅದನ್ನು ಅರ್ಥಕೋಬೇಕಾಗ್ತದೆ ನಾವೆಲ್ಲರೂ, ಎಷ್ಟು ಶ್ರಮ ವಹಿಸಿ ಎಷ್ಟು ಹಣ ವೆಚ್ಚ ಮಾಡಿ ಸರ್ಕಾರ ತನ್ನ ಇಡೀ ತಾಲೂಕಿನ ಎಲ್ಲ ಮತ್ತು ಜಿಲ್ಲೆಯ ಎಲ್ಲ ಮಟ್ಟದ ಅಧಿಕಾರಿಗಳು ಸಹ ತೊಡಸಿಕೊಂಡು ರೈತರಿಗೆ ಎಜುಕೇಟ್ ಮಾಡಬೇಕು, ಅವರಿಗೆ ತಿಳುವಳಿಕೆ ಹೇಳಬೇಕು, ಅವರಿಗೆ ವೈಜ್ಞಾನಿಕ ಕೃಷಿ ಪದ್ಧತಿಯನ್ನು ರೂಢಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಬೇಕು. ಅದರಿಂದ ರೈತರು ಮುಂದೆ ಬರೋದಕ್ಕೆ, ಕಷ್ಟದಲ್ಲೂ ಸಹ ಸುಖವನ್ನು ಅರಸೋದಕ್ಕೆ ಅವಕಾಶ ಆಗಬೇಕು ಅನ್ನೋ ಉದ್ದೇಶ ಇವತ್ತು ಸ್ವಾಮಿಗಳದು. ಅಂತಹ ಕೆಲಸ ನಿಜವಾಗಲೂ ಮೊದಲನೇದಾಗಿ ನಾನು ಅದನ್ನು ಅಪ್ರಿಷಿಯೇಟ್ ಮಾಡಲೇಬೇಕು. ಅದು ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕಾಗ್ತದೆ. ಇನ್ನೂ ಜನರನ್ನು ಹತ್ತಿರದಿಂದ ತರತಕ್ಕಂಥ ಜನ ಆಕರ್ಷಣೀಯವಾಗ್ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸಬೇಕಾಗ್ತದೆ. ಆ ದಿಸೆಯಲ್ಲಿ ತಾವೆಲ್ಲ ಚಿಂತನೆ ಮಾಡಿ, ಮತ್ತು ಇವತ್ತೇನು ವೇದಿಕೆ ಮೇಲೆ ಎಲ್ಲರೂ ಮಾತಾಡಿದರು ನಮ್ಮ ತಾಲೂಕಿನ ಪರಿಸ್ಥಿತಿ ಬಗ್ಗೆ, ಬರಗಾಲದ ಬಗ್ಗೆ, ಮಳೆ ಇಲ್ಲದ ಬಗ್ಗೆ, ಕುಡಿಯುವ ನೀರಿಗೂ ನಾವು ತೊಂದರೆ ಪಡ್ತಾ ಇರ್ತಕ್ಕಂಥ ದಾರುಣ ಪರಿಸ್ಥಿತಿ ಏನಿದೆ ಅದನ್ನು ವಿವರವಾಗಿ ಹೇಳಿದ್ದಾರೆ. ಅದಕ್ಕೆ ಅವರು ಅನೇಕ ಸೊಲ್ಯೂಷನ್ ಅಂದರೆ ಮಾರ್ಗದರ್ಶನಗಳನ್ನು ಸಹ ನೀಡಿದ್ದಾರೆ. ಆ ದಿಸೆಯಲ್ಲಿ ಸರ್ಕಾರಗಳು ಯೋಚನೆ ಮಾಡಬೇಕಾಗ್ತದೆ. ಸರ್ಕಾರಗಳು ಅದರ ಬಗ್ಗೆ ಒಂದು ಆಳವಾದ ಅಧ್ಯಯನ ಜೊತೆಗೆ ಜನರ ಜನಜೀವನ ಮಟ್ಟವನ್ನು ಸುಧಾರಿಸಲಿಕ್ಕೆ ಎಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕು. ಹಿಂದೆ ದೇವೇಗೌಡರು ಪ್ರಧಾನಮಂತ್ರಿಯಾಗಿದ್ದಾಗ, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಏನು ಅಪ್ಪರ್ ಭದ್ರ ಪ್ರಾಜೆಕ್ಟ್ ಅಲ್ಲಿ ಸುಮಾರು 60 ಕೆರೆಗಳು ಸಿರಾ ತಾಲೂಕಿನ ಕೆರೆಗಳಿಗೆ ನೀರು ಕೊಟ್ಟು ನೀರನ್ನು ಅಂತರ್ಜಲವನ್ನು ಹೆಚ್ಚಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದ. ಬಹುಶಃ ಅವೆಲ್ಲ ಕಾರ್ಯಕ್ರಮಗಳು ಪಟ್ನಾಯಕ್ನಲ್ಲಿ ಒಂದು ಸ್ಥಾನವನ್ನು ಗಳಿಸ್ಕೊಂಡು ಪರಮ ಪೂಜ್ಯ ಸ್ವಾಮೀಜಿಯವರು ನೀರಾವರಿ ಹಕ್ಕೊತ್ತಾಯ
ಮಾಡಿಕೊಂಡು ಬಂದದರ ಒಂದು ಮುಖಾಂತರ ಸಹ ಇವತ್ತು ನಮಗೆ ಸಿಗೋ ದಿಸೆಯಲ್ಲಿ ಇವತ್ತು ಕಾರ್ಯರೂಪಕ್ಕೆ ಬರ್ತಾ ಇದೆ. ಈಗೆಲ್ಲ ಕಡೆ ಆಫೀಸ್ಗಳನ್ನು ತೆರೆದು ಇಂಜಿನಿಯರ್ಗಳು ಬಂದು ಅವರ ಏರಿಯಾ ಸರ್ವೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ನಮ್ಮ ತಾಲೂಕಿನಲ್ಲೂ ಸಹ ಸುಮಾರು 60 ಕೆರೆಗಳಿಗೆ ನೀರನ್ನು ಕೊಡ್ತಕ್ಕಂಥ ಕೆಲಸಕ್ಕೆ ಚಾಲನೆ ದೊರೆತಿದೆ ಅನ್ನೋದು ಸಂತೋಷದ ವಿಷಯ. ಬಹುಶಃ ಆ ಕೆರೆಗಳೆಲ್ಲ ತುಂಬಿದರೆ ಮುಕ್ಕಾಲು ಭಾಗ ನಮ್ಮ ತಾಲೂಕು ಅಂತರ್ಜಲ ವೃದ್ಧಿಯಾಗಿ ನಾವೆಲ್ಲರೂ. ನಾನು ಈ ಶತಮಾನದ ಮಾದರಿ ಹೆಣ್ಣು. ಜನರ ಸಮಸ್ಯೆ ಬಗೆಹರಿಸಲು ಅಧಿಕಾರಿಗಳು ಸ್ಪಂದಿಸದಿದ್ದರೆ ಅವರ ಮೇಲೆ ಕ್ರಮ ಜರುಗಿಸಲು ಹಿಂಜರಿಯುವುದಿಲ್ಲ ಎಂದು ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಲತಾ ರವಿಕುಮಾರ್ ಮಾತನಾಡುತ್ತಾ ತಿಳಿಸಿದರು. ಸ್ಟಾಲ್ಗಳು ಹಾಕಿದ್ದಾರೆ, ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಎಲ್ಲರೂ ಸ್ಟಾಲ್ಗಳಲ್ಲಿ ಹೋಗಿ ನೋಡಬೇಕು. ನಾನು ಕಳೆದ ಬಾರಿ ಒಂದು ದಿವಸ ಸ್ಟಾಲಲ್ಲಿ ಹೋಗಿದ್ದೆ, ಸಿದ್ಧಗಂಗಾ ಮಠದಲ್ಲಿ ಹಾಕಿದ್ರು. ನಾನು ಉದ್ಘಾಟನೆ ಮಾಡೋ ಅಂತ ಟೈಮಲ್ಲಿ ಕೊನೆಯಲ್ಲಿ ಬಂದು ಹಂಗೆ ಹೋಗ್ತಿದ್ದೆ. ಒಂದ್ ದಿವಸ ನೋಡ್ಬೇಕು ಅಂತ ನಾನು ಸಿದ್ಧಗಂಗಾ ಮಠದಲ್ಲಿ ಹೋದಾಗ ನಿಜವಾಗ್ಲೂ ಅಲ್ಲಿ ಬಹಳಷ್ಟು ಮಾಹಿತಿ ಸಿಕ್ಕಿತ್ತು ನನಗೆ. ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ನೀವುಗಳೆಲ್ಲ ಬಂದು ಸ್ವಾಮೀಜಿ ಬಂದಾಗ ಬರೋದು ಇಲ್ಲ, ಅವ್ರ ಹಿಂದೆ ನಾವುಗಳು ಏನಾದ್ರೂ ಜನಪ್ರತಿನಿಧಿಗಳು ಬಂದಾಗ ಹೋಗೋದಲ್ಲ. ನಿಮಗೆ ಅಂತಾನೆ ಸ್ವಾಮೀಜಿಗಳು ಮತ್ತೆ ಪೂರ್ವಭಾವಿ ಸಭೆ ಮಾಡಿ ನಾವು ಈ ಏರ್ಪಾಟನ್ನು ಮಾಡಿದ್ದೀವಿ. ಜಿಲ್ಲಾ ಪಂಚಾಯತಿಯಿಂದನೂ ಮಾಡಿದ್ದೀವಿ. ಸ್ವಾಮೀಜಿಯವರು ಕಳೆದ ಬಾರಿ ಹೇಳ್ತಿದ್ರು, ನಮ್ಮ ಅಧಿಕಾರಿಗಳಿಗೆ ಹೇಳ್ತಿದ್ರು, ಹೊರಗಡೆ ಕಣ್ಣಿನ ಕನ್ನಡಿಯನ್ನು ತೆಗೆದು ಕೆಲಸ ಮಾಡಿ ಅಂತ. ಹಾಗಾಗಿ ಎಲ್ಲರೂ ನಮ್ಮ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಏನಿದ್ದೀರಿ, ಬರುವಂಥ ರೈತರಿಗೆ ಸರಿಯಾದ ಮಾಹಿತಿಯನ್ನು ಕೊಡಿ. ಮತ್ತೆ ಏನು ರೈತರು ನೀವುಗಳು ಇಲ್ಲಿ ಬಂದಿದ್ದೀರಿ, ಪ್ರತಿಯೊಂದು ಸ್ಟಾಲಲ್ಲಿ ಭೇಟಿ ಕೊಡ್ರಿ, ಪ್ರತಿಯೊಂದರಲ್ಲೂ ನಿಮಗೆ ಒಂದೊಂದಾದರೂ ಒಂದು ಮಾಹಿತಿ ಸಿಗುತ್ತೆ. 10 ವಿಷಯದಲ್ಲಿ ಅಟ್ಲೀಸ್ಟ್ ನಿಮಗೆ ಒಂದು 2 ಮಾಹಿತಿ ಆದರೂ ಸಿಗುತ್ತೆ. ಹಾಗಾಗಿ ತಾವೆಲ್ಲರೂ ದಯವಿಟ್ಟು ಎಲ್ಲ ಸ್ಟಾಲ್ಗಳನ್ನು ವೀಕ್ಷಣೆ ಮಾಡಿ, ಏನಿದೆ ಅದರಲ್ಲಿ ಹೋಗೋದು ಅನ್ನೋದಕ್ಕಿಂತ ಅದರಲ್ಲಿ ಹೋದ್ರೆ ಖಂಡಿತ ನಿಮಗೆ ಮಾಹಿತಿ ಸಿಕ್ಕೇ ಸಿಗುತ್ತೆ. ಅಧಿಕಾರಿಗಳು ಎಲ್ಲರೂ ಮತ್ತೆ ಆರೋಗ್ಯ ವಿಷಯ ಅಂತ ಬಂದಾಗ ಹೆಣ್ಮಕ್ಳು ಈ ಸಭೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೆಣ್ಮಕ್ಳು ಬರಬೇಕಿತ್ತು, ಬಂದಿಲ್ಲ. ಆರೋಗ್ಯ ಇಲಾಖೆಗೆ ಹೋದಾಗ ಖಂಡಿತ ಹೆಚ್ಚಿನ ಮಾಹಿತಿ ಹೆಣ್ಮಕ್ಳಿಗೆ ಸಿಗುತ್ತೆ. ಹಾಗಾಗಿ ಎಲ್ಲರೂ ಹೆಣ್ಮಕ್ಳು ಹೋಗಿ ಬನ್ನಿ. ತಾವೆಲ್ಲ ಪುರುಷರು ಬರ್ತೀರಾ, ಆದರೆ ನಿಮ್ಮ ಮನೆಗಳಲ್ಲೂ ಹೇಳಬೇಕು. ಇಂಥ ಸ್ಟಾಲ್ಗಳು ವರ್ಷಕ್ಕೊಂದ್ಸರಿ ಆಗುವಂಥದ್ದು, ಮನೆಯಲ್ಲಿ ಎಲ್ಲರನ್ನೂ ಕರ್ಕೊಂಡು ಬಂದು ಸ್ಟಾಲ್ಗಳನ್ನು ವೀಕ್ಷಣೆ ಮಾಡೋ ರೀತಿಯಲ್ಲಿ ನೀವೆಲ್ಲರೂ ಸಹಕರಿಸಬೇಕು. ಅಧಿಕಾರಿಗಳು ನಮ್ಮ ರೈತಾಪಿ ವರ್ಗದವರು ಬರ್ತಾರೆ, ಅವರಿಗೆ ಸರಿಯಾದ ಮಾಹಿತಿಯನ್ನು ನೀಡಿ. ನನಗೆ ಯಾರಾದರೂ ಕಂಪ್ಲೇಂಟ್ ಬಂದರೆ ಖಂಡಿತ ನಾನು ಸರ್ಕಾರಕ್ಕೆ ಲೆಟ್ರನ್ನು ಬರೀತೀನಿ. ಯಾರು ಸ್ಪಂದಿಸಿಲ್ಲ ಆ ರೀತಿ ಏನಾದರೂ ನನಗೆ ಮಾಹಿತಿ ಬಂದರೆ ಖಂಡಿತ ನಾನು ಸರ್ಕಾರಕ್ಕೆ ಬರೀತೀನಿ. ನಾನು ಈ ಶತಮಾನದ ಮಾದರಿ ಹೆಣ್ಣು, ಆದರೆ ಶಿರಾ ತಾಲೂಕು ಮಾದಲೂರು ಶಿರಾ ಕಳ್ಳಂಬಿಳ್ಳ ಕೆರೆಗಳಿಗೆ ಹೇಮಾವತಿ ನೀರನ್ನು ನೀಡಲು ತಾರತಮ್ಯ ಮಾಡುವುದು ಸರ್ಕಾರದ ಇಬ್ಬುಗೆ ನೀತಿಯನ್ನು ತೋರಿಸುತ್ತದೆ. ಮಾದಲೂರು ಕೆರೆಗೆ ನೀರು ಹರಿಸುವ ಸಂಕಲ್ಪ ಹೋರಾಟಕ್ಕೆ ಶ್ರೀಮಠ ಬೆಂಬಲವಾಗಿ ನಿಲ್ಲುತ್ತದೆ ಎಂದು ಸ್ಫಟಿಕಪುರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ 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 ನಂಜಾವಧೂತ ಸ್ವಾಮೀಜಿ ತಿಳಿಸಿದರು. ಅದಕ್ಕಿನ್ನ ಹೋದಷ್ಟು ರೇಟಿಗೆ ಹೋಗ್ಲಪ್ಪ ಅಂತೇಳಿ ಸಿಕ್ಕದವ್ರಿಗೆ ಕೊಡ್ತಾರೆ. ಅಂದರೆ ಸರ್ಕಾರ ರೈತರ ಪರವಾದ ನೀತಿಗಳನ್ನು ಮಾಡ್ತದೆ, ಆದರೆ ಅದು ಪ್ರಾಕ್ಟಿಕಲ್ ವಾಸ್ತವಕ್ಕೆ ಹತ್ತಿರ ಇರಬೇಕು. ಭಾಳಷ್ಟು 1000 crore ಇವತ್ತು ನಮ್ಮ ರಾಜ್ಯದ ಬಡ್ಜೆಟೇ ಮೊನ್ನೆ ಹೇಳ್ತಾ ಇದ್ರು ಯಡಿಯೂರಪ್ಪನವರು, 1.5 lakh crore ಈಗ ಅದು ಮೀರ್ತಾ ಇದೆ ಅಂತ. ಬಹುಶಃ ಅವರೇ 1 lakh crore ಬಜೆಟ್ ಮಾಡಿದ್ದು ಮೊದಲನೇ ಮುಖ್ಯಮಂತ್ರಿ ಅಂತೇಳಿ ಕಾಣ್ತಿದೆ. ಈಗ ಇಷ್ಟು 2 lakh crore ಮಾಡಬೇಕು ಹಾಗೆ ಅಂತ ಭಾಳ ಸಂತೋಷ. ರೈತರಿಗಾಗಿ ಕೂಡ 1000 crore ಮೀಸಲಿಡ್ತೀರ, ಆದರೆ ಅದು ಎಷ್ಟು ಜನ ರೈತರಿಗೆ ಹೋಗಿ ತಲುಪ್ತಾ ಇದೆ ಅನ್ನುವಂಥದ್ದು ಭಾಳ ಮುಖ್ಯ. ಅದರಿಂದ ನೀವು ಮಾಡುವಂಥ ಕಾರ್ಯಕ್ರಮಗಳು ರೈತರ ಬದುಕಿನ ನೋವುಗಳನ್ನು ನಿವಾರಿಸುವಂಥವಾಗಬೇಕು, ಪ್ರಾಕ್ಟಿಕಲ್ ಆಗಿರಬೇಕು, ವಾಸ್ತವತೆಗೆ ಹತ್ತಿರವಾಗಿರಬೇಕು, ನೇರವಾಗಿ ರೈತನಿಗೆ ತಲುಪಬೇಕು. ಈ ಥರದ ಯೋಜನೆಗಳನ್ನು ನೀವು ಮಾಡಲಿಲ್ಲ ಆಗಿ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ರೈತನ ಹೆಸರಿನಲ್ಲಿ ದುರುಪಯೋಗಗಳಿಗೆ ನೀವೇ ಕಾರಣಕರ್ತರಾಗ್ತೀವಿ. ಆ ಥರದ ವ್ಯವಸ್ಥೆಗಳನ್ನು ಹಾಕಬಾರ್ದು ಮತ್ತು ನೀತಿಗಳನ್ನು ಸರಳೀಕರಣಗೊಳಿಸಬೇಕು. ಸಿಂಗಲ್ ವಿಂಡೋನಲ್ಲಿ ರೈತನಿಗೆ ಶಕ್ತಿ ತುಂಬುವಂಥ
ಕೆಲಸಗಳಾಗಬೇಕಾಗ್ತದೆ ಅಂದರೆ ಏಕಗವಾಕ್ಷಿ ಆ ಥರದ ಒಂದು ಸ್ಕೀಮ್ಗಳನ್ನು ತರಬೇಕು. ಅಕ್ಕಪಕ್ಕದ ರಾಜ್ಯಗಳನ್ನು ನಾವು ನೋಡ್ತಾ ಇದ್ದೇವೆ, ಆ ಥರದ ಸ್ಕೀಮ್ಗಳು ಭಾಳಷ್ಟಿದ್ದಾವೆ. ಅಲ್ಲಿ ನೇರವಾಗಿ ರೈತನಿಗೆ ಸೌಲಭ್ಯಗಳನ್ನು ಕೊಡುವಂಥದ್ದು ಅಥವಾ ತಾವು ಏನನ್ನು ಸ್ಕೀಮ್ ಮಾಡ್ತೀವಿ ಅವನ ಸಲಹೆ ಮತ್ತು ಅವನ ಅನುಭವಗಳನ್ನು ಆಧರಿಸಿ ಮಾಡುವಂಥದ್ದನ್ನು ನಾವು ಅಕ್ಕಪಕ್ಕದ ರಾಜ್ಯಗಳಲ್ಲಿ ನೋಡ್ತಾ ಇದ್ದೇವೆ. ಅದನ್ನು ನಾವು ನೋಡಿದಾಗ ನಮ್ಮ ರಾಜ್ಯಗಳಲ್ಲಿ ಅದು ಎಲ್ಲೋ ಒಂದು ಕಡೆ ಸರಿಯಾದ ರೀತಿಯಲ್ಲಿ ಅನುಷ್ಠಾನಗೊಳ್ಳುತ್ತಾ ಇಲ್ಲ. ಆದರೆ ರೈತರ ಹೆಸರಿನಲ್ಲಿ 10,000 ಕೋಟಿ ಯೋಜನೆಗಳು ಹೊರಗೆ ಬರ್ತಾನೆ ಇದ್ದಾವೆ. ಎಷ್ಟು ರೂಪಾಯಿ ರೈತರಿಗೆ ತಲುಪ್ತು ಹಾಗೆ ಅಂತ ಕೇಳಿದ್ರೆ ಇಲ್ಲ, ಅದಾಗಬಾರ್ದು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ರೈತ ಕೂಡ ಬಹಳ ಸ್ವಾಭಿಮಾನ, ಯಾರನ್ನು ಏನನ್ನು ಕೂಡ ಹೇಳುವಂಥ ಅವಶ್ಯಕತೆ ರೈತನಿಗಿಲ್ಲ. ಅವನು ಕೇಳುವಂಥದ್ದು ನಮಗೆ ನೀರು ಕೊಡು, ನೀರು ಕೊಟ್ಟಾದ್ಮೇಲೆ ನಾವು ಬೆಳೀತೀವಿ, ಸಾಧ್ಯವಾದರೆ ಪಾರದರ್ಶಕವಾದ ವಹಿವಾಟನ್ನು ಮಾಡಿಕೊಳ್ಳಿಕ್ಕೆ ಮಾರುಕಟ್ಟೆಯನ್ನು ಒದಗಿಸೋಣ. ಇದೆರಡನ್ನು ರೈತನಿಗೆ ಕೊಟ್ಟಿದ್ದಾದರೆ ಸರ್ಕಾರ ನೀವೇನು ಮಾಡಿಕೊಂಡು ರಾಜಕೀಯ ನೀವೇನು ಮಾಡಿಕೊಂಡು ಅವನಿಗೆ ಅದ್ರ ಬಗ್ಗೆ ಆಸಕ್ತಿ ಇರೋದಿಲ್ಲ. ಇವೆಲ್ಲ ಮುಂದೆ ಹೋಗ್ಬೇಕು. ದಾವಣಗೆರೆ ಆ ಕಡೆ ಇನ್ನೂ ಮುಂದೆ ಇರಿಗೇಷನ್ ಪ್ರದೇಶಗಳಿಗೆ ಹೋದರೆ ಇರಿಗೇಟೆಡ್ ಲ್ಯಾಂಡ್ಗಳು ನೀವು ನೋಡ್ತಾ ಹೋದರೆ ಅವ್ರಿಗೆ ರಾಜಕೀಯದ ಗಂಧಗಾಳಿನೇ ಗೊತ್ತಿರೋದಿಲ್ಲ. ಅವರೆಲ್ಲ ವರ್ಷಕ್ಕೆ 2-3 ಬೆಳೆಗಳನ್ನು ಬೆಳ್ಕೊಂಡು ಅವ್ರ ಪಾಡಿಗೆ ಅವರು ಆನಂದವಾಗಿ ಜೀವನ ಮಾಡ್ತಾರೆ, ಅವ್ರದ್ದೇ ಪ್ರಪಂಚ. ಆದರೆ ನಮ್ಮಲ್ಲಿ ರಾಜಕೀಯ ಮಾಡದವರೇ ಇಲ್ಲ, ಯಾಕಂದ್ರೆ ಮಾಡಲಿಕ್ಕೆ ಕೆಲಸ ಇಲ್ಲ. ಅದರಿಂದ ಅವರು ಅನಿವಾರ್ಯವಾಗಿ ಹಸ್ತಕ್ಷೇಪ ಮಾಡ್ತಾರೆ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹಸ್ತಕ್ಷೇಪ ಮಾಡ್ತಾರೆ. ಆ ದೃಷ್ಟಿಯಿಂದಲೇ ನಾವು ನೀರಾವರಿ ಎಪ್ಪತ್ತಾಯವನ್ನು ಪ್ರಾರಂಭ ಮಾಡಿತ್ತು. ಅದರ ಪರವಾಗಿ ಒಂದಷ್ಟು ಹೇಮಾವತಿ ನೀರನ್ನು ತರುವಂಥ ಪ್ರಯತ್ನಗಳು, ಅದು ಭಾಳ ಸಂತೋಷ. ಈಗ ಮದ್ಲೂರು ಕೆರೆಗೆ ಸತ್ಯನಾರಾಯಣ ಅವರು MLA ಆಗಿದ್ದರು ಕಳೆದ ಬಾರಿ. ಆಗ ಅವತ್ತಿನ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರನ್ನು ಕೆರೆ ಮೇಲೆ ಕರ್ಕೊಂಡು ಬಂದು, ನನಗೆ ಮಂತ್ರಿಗಿರಿ ಕೊಡದಿದ್ರೆ ಚಿಂತೆ ಇಲ್ಲಪ್ಪ, ಇಲ್ಲಿ ಏನಾದರೂ ಮಾಡಿ ನೀರು ಕೊಡುವಂಥ ಕೆಲಸ ಮಾಡಬೇಕು ಅಂದರು. ಬಹುಶಃ ಅವತ್ತಿನ ಕಾಲದಲ್ಲಿ ಅವತ್ತಿನ ಸರ್ಕಾರ ಆಡಳಿತಾತ್ಮಕ ಮಂಜೂರಾತಿಯನ್ನು ಕೂಡ ಆ ಯೋಜನೆಗೆ ಕೊಡ್ತು. ಅದರ ನಂತರ ಬಂದಂಥ ಶಾಸಕರು ಅದನ್ನು ಅನುಷ್ಠಾನಗೊಳಿಸುವಂಥ ಕೆಲಸ ಮಾಡಿದ್ರು, ಭಾಳ ಸಂತೋಷ. ಆದರೆ ನೀರು ಬಂತ ಅಂತ ಹೇಳಿದ್ರೆ ನೀರು ಬಂದಿಲ್ಲ. ಇವತ್ತು ಜಿಲ್ಲಾ ಮಂತ್ರಿಗಳು ಬರಬೇಕಾಗಿತ್ತು, ತುಂಬ ಕ್ರಿಯಾಶೀಲ ಮಾಧುಸ್ವಾಮಿ ಅವರು. ತಿರುಪತಿಗೆ ಹೋಗಿ ಬರೋದೇ 8 ಗಂಟೆ ಆಯಿತು ಅವ್ರ ಮನೆ ತಲುಪೋದು ಅಂತೇಳಿ, ಹಾಗಾಗಿ ಅವರು ಇಲ್ಲಿ ಬರಲಿಕ್ಕೆ ಆಗಿಲ್ಲ. ಆದರೂ ಕೂಡ ಈ ಜಿಲ್ಲೆ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ. ನಾನು ಹೇಳುವಂಥದ್ದು, ನಾವು ಸಮಾನವಾಗಿ ಎಲ್ಲವನ್ನು ಎಲ್ಲರನ್ನು ನೋಡುವಂಥ ಪರಿಪಾಠವನ್ನು ಇಟ್ಕೊಳ್ಬೇಕು. ಆದೇಶ ಇದೆ ಇಲ್ಲ ಅನ್ನುವಂಥ ಚರ್ಚೆಗಳಲ್ಲೇ ನಾವು ಕಾಲ ಕಳೀತಾ ಇದ್ದೇವೆ. ಆದೇಶ ಇಲ್ಲ ಅಂದರೆ ಆದೇಶ ಮಾಡಿಸಿದ್ರೆ ಅದೇನು ದೊಡ್ಡ ವಿಷಯ ಅಲ್ಲ. ಯಾಕಂತ ಹೇಳಿದ್ರೆ ಮೊದಲವರು ಕೆರೆ ಯೋಜನೆ ರೂಪಿತ ಆಗಬೇಕಂತ ಹೇಳಿದ್ರೆ ಸುಮಾರು 100-120 ಹಳ್ಳಿಗಳಿಗೆ ಕುಡಿಯೋ ನೀರನ್ನು ಕೊಡಬೇಕು, ಅಲ್ಲಿಗೆ ನೀರನ್ನು ಡಂಪ್ ಮಾಡಿಕೊಂಡು ಅಂತೇಳಿ, ಅದು ಸತ್ಯನಾರಾಯಣ ಅವರು ಮಾಡಿದಂಥ ಚಿಂತನೆ. ಅದನ್ನು ಜಯಚಂದ್ರರವರು ಅನುಷ್ಠಾನಗೊಳಿಸಿದರು. ಆದರೆ ಇವತ್ತು ಅಲ್ಲಿಗೆ ನೀರೇ ಇಲ್ಲ. ಇದು ಒಂದು ರೀತಿ ಭಾಳ ನೋವಿನ ಸಂಗತಿ. ಗಡಿ ಭಾಗ ಆಗಿ ಅಂತೇಳಿ ನಮ್ಮನ್ನು ಎಲ್ಲೋ ಒಂದು ಕಡೆ ಹಳ್ಳಕ್ಕೆ ನೂಕುವಂಥ ಕೆಲಸಗಳು ಯಾವುದೇ ಸರ್ಕಾರಗಳು ಮಾಡ್ತಾ ಇದ್ದಾವೆ ಅನ್ನುವಂಥ ಭಾವನೆಗಳು ನಮ್ಮಂಥವ್ರಿಗೆ ಬರಬಾರದು, ಶ್ರೀ ಸಾಮಾನ್ಯನಿಗೆ ಬರಬಾರದು. ಅದು ಅತ್ಯಂತ ಅಪಾಯಕಾರಿ. ಸ್ವಾತಂತ್ರ್ಯ ಬಂದಂದಿನಿಂದ ಇಲ್ಲಿವರೆಗೂ ಅಂಥ ದೊಡ್ಡ ಯೋಜನೆಗಳನ್ನು ಈ ಭಾಗದ ಜಿಲ್ಲೆಗಳು ಅಥವಾ ತಾಲೂಕುಗಳು ಕಂಡಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಸರ್ಕಾರಗಳು ನಮ್ಮನ್ನು ಲೆಕ್ಕಕ್ಕೆ ಇಟ್ಕೊಂಡಿದ್ದಾರಪ್ಪ, ಸುಮ್ಮನೆ ಏನೋ ಬಳಸ್ಕೊಳ್ತಾರೆ. ಆದರೆ ನಮಗೆ ಸಿಗಬೇಕಾದಂಥ ಹಕ್ಕುಗಳು, ನಮಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ, ನಮಗೆ ಆ ರೀತಿಯ ಒಂದು ತಾರತಮ್ಯವನ್ನು ಮಾಡ್ತಾ ಇದ್ದಾರೆ ಹಾಗೆ ಅಂತೇಳಿ ನಾವು ಅಂದ್ಕೊಳ್ಳಿಕ್ಕೆ ವ್ಯವಸ್ಥೆಗಳು ಅವಕಾಶ ಕೊಡಬಾರದು. ಹಾಗಾಗೇ ನಾವು ನೀರಾವರಿ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಈಗ ಚಿಕ್ಕನಾಯಕನಹಳ್ಳಿಯಲ್ಲಿ ಇವತ್ತು ಕೆರೆಗೆ ನೀರು ತುಂಬಿಸುವಂಥ ಕೆಲಸ ಮಾಡಿದಾರಪ್ಪ. ನಾವು ಹೋಗಿ ಪಾದಯಾತ್ರೆ ಮಾಡಿಲ್ವ, ನಾವು ಹೋಗಿ ಹೋರಾಟ ಮಾಡಿಲ್ವ? ಹುಳಿಯಾರ್ನಲ್ಲಿ, ಚಿಕ್ಕನಾಯಕನಹಳ್ಳಿ, ತುಮಕೂರಿನಲ್ಲಿ ಚಿಕ್ಕನಾಯಕನಹಳ್ಳಿ ಪರವಾಗಿ ಧ್ವನಿ ಎತ್ತಿಲ್ವ? ಚಿಕ್ಕನಾಯಕನಹಳ್ಳಿಗೆ ಯಾಕೆ ಹೋಗಬೇಕು,
ದಮ್ ತಾಲೂಕ ಅಂತೇಳಿ ನಾವು ಕೇಳ್ತೀವೋ ಇಲ್ಲ, ಇನ್ನೆಲ್ಲೋ ಕೋಲಾರಕ್ಕೆ ನೀರು ಕೊಡಿ ಅಂತೇಳಿ ನಾವು ಹೋರಾಟ ಮಾಡ್ತೀವಿ. ವಾಣಿವಿಲಾಸ ಸಾಗರಕ್ಕೆ ಫಸ್ಟ್ ಫೇಸಲ್ಲೇನೆ ನೀವು ನೀರು ಕುಡಿಯಾಗಿ ಅಂತ ಕೇಳ್ತೀವಿ. ಹಾಗಾದ್ರೆ ಅದು ನಮ್ಮ ತಾಲೂಕು ಅಲ್ಲ, ಆದರೆ ಅಲ್ಲಿರೋಂಥ ಜನ ಕೂಡ ನಮ್ಮವರೇ ಅನ್ನೋ ಭಾವನೆ. ಹೀಗಾಗಿ ಆ ರೀತಿಯ ಭಾವನೆಯನ್ನು ನಮ್ಮನ್ನು ಆಳುವಂಥ ಜನ ಕೂಡ ಇಟ್ಕೊಳ್ಬೇಕು ಹಾಗೆ ಅಂತೇಳಿ ನಾವು ಬಯಸ್ತೇವೆ. ಅಂದರೆ ಸಮಗ್ರತಾ ಮನೋಭಾವನೆ, ಸಮರ್ಪಣಾ ಮನೋಭಾವನೆ, ಇದು ಯಾವುದೇ ವ್ಯವಸ್ಥೆಗೆ ಇರಬೇಕಾದಂಥ ಒಂದು ಬದ್ಧತೆ, ಸಮರ್ಪಣೆ ಮತ್ತು ಎಲ್ಲರನ್ನು ಕೂಡ ಸಮಗ್ರವಾಗಿ ಕಾಣುವಂಥದ್ದು, ಇಂಟಿಗ್ರಿಟಿ. ಆ ರೀತಿಯ ಭಾವನೆಗಳು ನಮ್ಮಲ್ಲಿ ಬರೆದಿದ್ದರೆ ಬಹಳಷ್ಟು ತಾರತಮ್ಯಗಳಾಗ್ತವೆ. ಆಗ ನಮ್ಮ ಜನ ಎಲ್ಲೋ ದಾವಣಗೆರೆ ಕಡೆ ಹೋದರೆ, ಇನ್ನೆಲ್ಲೋ ಉತ್ತರ ಕರ್ನಾಟಕದ ಕೆಲವು ಭಾಗಗಳಿಗೆ ಹೋದರೆ, ಇನ್ನೆಲ್ಲೋ ಹೈದರಾಬಾದ್ ಕರ್ನಾಟಕದ ಕೆಲವು ಭಾಗಗಳಿಗೆ ಹೋದರೆ, ಎಲ್ಲೋ ನಾವು ಬೇರೆ ರಾಜ್ಯಕ್ಕೆ ಬಂದ್ವೇನೋಪ್ಪ, ಏನಿದು ಇಷ್ಟೊಂದು ಸಸ್ಯಶ್ಯಾಮಲ ಇಲ್ಲಿ ನಾಟ್ಯ ಆಡ್ತಾ ಇದೆ, ಎಷ್ಟು ಚೆನ್ನಾಗಿದ್ದಾವೆ ಈ ಬೆಳೆಗಳು, ಎಷ್ಟು ಚೆನ್ನಾಗಿದೆ ಈ ನಾಲೆಗಳು, ತುಂಬ ಅರಿತಾ ಇದ್ದಾವಲ್ಲ, ನಮ್ಗ್ಯಾಕಿದಾಗಲಿಲ್ಲ ಹಾಗೆ ಅಂತೇಳಿ ನಾವು ಅಂದ್ಕೊಳ್ಬಾರ್ದು. ಕಾರಣಕ್ಕಾಗಿ ನಾವು ಹೋರಾಟಗಳನ್ನು ಕಾಲಕಾಲಕ್ಕೆ ಮಾಡ್ಕೊಂಡು ಬಂದಿದ್ದು. ನಮ್ಮ ಜನಗಳಲ್ಲಿ ಹೋರಾಟದ ಕೊರತೆ ಇದೆ, ಆದರೆ ಆಸೆ ತುಂಬ ಇದೆ, ನಮಗೆ ನೀರು ಬೇಕು, ನಮಗೆ ಸೌಲಭ್ಯಗಳು ಬೇಕು. ಹಾಗಾಗಿ ಇಲ್ಲೆಲ್ಲ ಹೋರಾಟಗಾರರು ಕುಂತಿರಬೇಕು ಇಲ್ಲೆಲ್ಲ ಒಂದಷ್ಟು ಜನ. ಪಾಪ ಅವರು ಹೋರಾಟ ಮಾಡಿದ್ದೇ ಮಾಡಿದ್ದು, ಅವ್ರಿಗೆ ಕೈ ಜೋಡಿಸುವಂಥ ಕೆಲಸನೇ ನಾವು ಮಾಡಿದ್ವಿ. ಹಿರಿಯೂರಿನಲ್ಲಿ 543 ದಿನ ನಾವು ತಾಲೂಕು ಆಫೀಸ್ ಮುಂದೆ ಹೋರಾಟ ಮಾಡಿದ್ವಿ. ಆವತ್ತು ಬಸವರಾಜ ಬೊಮ್ಮಾಯಿ ಆತನು ಬಂದ, ಮತ್ತು ಅವ್ರ ಜೊತೆ ಜಿಲ್ಲಾ ಮಂತ್ರಿಗಳು, ಒಂದು 4-5 ಜನ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಬಂದರು. ಸುಮ್ಮನೆ ಬಿಟ್ಟಿದ್ರು ಸಾಕಾಗಿತ್ತು, ಅಲ್ಲಿ SP ಕಾರನ್ನೇ ಸುಟ್ಟಾಕ್ಬಿಟ್ರು. ಅದು ಬಹಳ ದೊಡ್ಡ ಹೋರಾಟ, ಮತ್ತು ಅವ್ರನ್ನೆಲ್ಲ ತಡೆದು ಬುದ್ಧಿ ಹೇಳಿ ಜನಗಳಿಗೆ, ಮತ್ತು ಇವ್ರನ್ನ ಕುಂಡ್ರಿಸ್ಕೊಂಡು ಇದು ತಪ್ಪು ಮಾಡ್ತಾ ಇದ್ದೀರಿ, ಈ ಭಾಗಕ್ಕೆ ಅನ್ಯಾಯ ಆಗ್ತಾ ಇದೆ ಹಾಗೆ ಅಂದಾಗ 5 TMC ನೀರನ್ನು ಘೋಷಣೆ ಮಾಡಿದ್ದಲ್ಲದೆ ಮುಖ್ಯಮಂತ್ರಿಗಳ ಒಪ್ಪಿಗೆ ತಗೊಂಡು ಆಡಳಿತಾತ್ಮಕ ಮಂಜೂರಾತಿಯನ್ನು ಕೂಡ ಅಲೋಕೇಟ್ ಮಾಡಿ ಆಡಳಿತಾತ್ಮಕ ಮಂಜೂರಾತಿಯನ್ನು ಕೂಡ ಕೊಟ್ಟರು. ಆದರೆ ಬಂದಂಥ ಗೌರ್ಮೆಂಟ್ ಮತ್ತು ಅದನ್ನು 2 TMC ಗಳಿಸ್ತು. ಇದನ್ನೇ ನಾನು ಹೇಳ್ತಾ ಇರೋದು, ಎಲ್ಲೋ ಒಂದು ಕಡೆ ನಮಗೆ ಈ ತಾರತಮ್ಯ ನೀತಿಗಳು ಎದ್ದು ಕಾಣ ಹಾಗೆ ವ್ಯವಸ್ಥೆಗಳು ನಡೆಸ್ಕೊಳ್ಬಾರ್ದು. 5 ಜನ ಮುಖ್ಯಮಂತ್ರಿಗಳು ಬಂದರೆ 5 ಜನ ಕೂಡ ಅಪ್ರಭದ್ರಕ್ಕೆ ಅಡಿಪಾಯ ಹಾಕಿದ್ದಾರೆ. ಇನ್ನು ಯೋಜನೆ ಮುಗಿದಿಲ್ಲ. 3,500 ಕೋಟಿಯಲ್ಲಿ ಮುಗಿಯಬೇಕಾದಂಥ ಯೋಜನೆ ಇವತ್ತು 16,000, 17,000, 18,000 ಕೋಟಿಗಳು ಮುಟ್ತಾ ಇದೆ. ಯಾರು ದುಡ್ಡು ಎತ್ತಿನವಳೆ? ನಮಗೆ ಅದರ ಟೆಕ್ನಿಕಾಲಿಟಿ ಇದುವರೆಗೂ ಅರ್ಥ ಆಗಲಿಲ್ಲ. ಎಷ್ಟು ಪರ್ಸೆಂಟ್ ನೀರು ಕೊಡ್ತೀವಿ, ಯಾವ ರೀತಿ ನೀರು ಕೊಡ್ತೀವಿ, ನೀರು ಅರಿವೆ ಆಗಿದೆ ಈ ಜಿಲ್ಲೆಗೆ? ಏನೋ ಮಧುಗಿರಿಗೆ ಒಂದಷ್ಟು ಕೊಡ್ತೀವಿ, ಕೊರಟಗೆರೆಗೆ ಒಂದಷ್ಟು ಕೊಡ್ತೀವಿ ಹಾಗೆ ಅಂತ ಹೇಳ್ತಾ ಇದ್ದೀರ. ಅದರ ಪೂರ್ಣ ಪ್ರಮಾಣದ ವಿಷಯಗಳನ್ನು ಜನಗಳಿಗೆ ಅರ್ಥೈಸುವಂಥ ಕೆಲಸಗಳೇ ಆಗಲಿಲ್ಲ. ಈ ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಈ ಭಾಗದ ಜಿಲ್ಲೆಗಳಿಗೆ, ನಾನು ಈ ಭಾಗದ ತಾಲೂಕನ್ನು ಅಷ್ಟೇ ಹೇಳ್ತಾ ಇಲ್ಲ, ಈ ಭಾಗದ ಜಿಲ್ಲೆ ಜನಗಳಿಗೆ ತಾರತಮ್ಯದ ಅನುಭವಗಳನ್ನು ವ್ಯವಸ್ಥೆಗಳು ಕಾಲಕಾಲಕ್ಕೆ ಮಾಡುತ್ತಾ ಇದ್ದಾವೆ. ಅದು ಎಕ್ಸ್ ಗೌರ್ಮೆಂಟು, ವೈ ಗೌರ್ಮೆಂಟು, ಝೆಡ್ ಗೌರ್ಮೆಂಟು ಅಂತ ನಾನು ಹೇಳೋದಿಲ್ಲ. ಎಲ್ಲ ಗೌರ್ಮೆಂಟ್ ಕೂಡ, ಎಲ್ಲ ಸರ್ಕಾರಗಳು ಕೂಡ ಇಲ್ಲೋ ಒಂದು ಕಡೆ ತಾರತಮ್ಯಗಳು ನಮಗೆ ಸಿಗ್ತಾ ಇದ್ದಾವೇನೋ, ನಮಗೆ ಕೊಡಬೇಕಾದಂಥ ಸೌಲಭ್ಯಗಳನ್ನು, ನಮಗೆ ಬೇಕಾದಂಥ ಹಕ್ಕುಗಳನ್ನು ಪಡ್ಕೊಳ್ಲಿಕ್ಕೆ ನಮಗೆ ಆಗ್ತಾ ಇಲ್ವೇನೋ ಅನ್ನುವಂಥ ಮನೋಭಾವನೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾವೇನೋ ಅಂತೇಳಿ ಶ್ರೀಸಾಮಾನ್ಯನಿಗೆ ಅನ್ನಿಸ್ತೇ ಇರೋ ರೀತಿಯಲ್ಲಿ ವ್ಯವಸ್ಥೆಗಳು ನಡ್ಕೊಳ್ಬೇಕು ಅಂತೇಳಿ ಶ್ರೀ ಮಠ ಯಾವಾಗಲೂ ಕೂಡ ಬಯಸ್ತದೆ. ನಮಗೆ ಅಪ್ಪರ ಭದ್ರ ಒಳ್ಳೆಯ ಯೋಜನೆ, ಅದು ಬಂದರೆ ನಮ್ಮ ತಾಲೂಕಿಗೂ 1-2 TMC ನೀರು ಬರಬಹುದು, ಭಾಳ ಸಂತೋಷ. ಚಿಕ್ಕನಾಯಕನಹಳ್ಳಿಗೆ ಹೆಚ್ಚಿನ ಭಾಗ ನೀರು ಬರ್ತದೆ, ಭಾಳ ಸಂತೋಷ. ಆದರೆ ಅದು ಬರೋವರೆಗೂ ಒಂದು ಆಲ್ಟರ್ನೇಟ್ ಏನಾದರೂ ಒಂದು ಟೆಂಪರರಿ ವ್ಯವಸ್ಥೆನ ಮಾಡಬೇಕಲ್ಲ. ಸುಪ್ರೀಂ ಕೋರ್ಟೇ ಹೇಳಿದೆ ಕುಡಿಯೋ ನೀರನ್ನು ಯಾವ ಬೇಸಿನಿಂದ ಯಾವ ಬೇಸಿನವರು ತೊಗೊಂಡು ಹೋಗ್ಬೋದು ಅಂತ. ಮತ್ತ್ಯಾಕೆ ಆದೇಶ ಕೇಳ್ತೀರಿ? ಆದೇಶ ಇಲ್ಲ, ಬೇಡ, ಮಾಡಿಸಿ ಆದೇಶನ. ಅಲೋಕೇಶನ್ ಇಲ್ಲ, ಅಲೋಕೇಶನ್ ಮಾಡಿಸಿ. ಕುಡಿಯೋ ನೀರು ತಾನೇ ಮಾನವೀಯತೆಯ ದೃಷ್ಟಿಯಿಂದ ಕೊಡಬೇಕಲ್ಲ. ಹಾಗಾದರೆ ಈ ಜಿಲ್ಲೆಯಲ್ಲಿ ನಾನು ಕೇಳ್ತೀನಿ, ಎಷ್ಟು ಕೆರೆಗಳಿಗೆ ಅನಧಿಕೃತವಾಗಿ ನೀರನ್ನು ಹೇಮಾವತಿ ನೀರನ್ನು ಹರಿಸಿದ್ದೀರಾ, ಎಷ್ಟು ಕೆರೆಗಳಿಗೆ ಅಧಿಕೃತವಾಗಿ ನೀವು ಹರಿಸಿದ್ದೀರಾ? ನನ್ನ ಹತ್ರ ಲೆಕ್ಕ ಇದೆ, ಅಂಕಿಅಂಶಗಳಿದ್ದಾವೆ, ಅವನ್ನೆಲ್ಲ ಬಿಚ್ಚಿಟ್ಟು ನೀವು ಅದನ್ನು ಸರಿಪಡಿಸೋಕ್ಕಾಗ್ತದಾ? ಆದರೆ ನಮ್ಮ ಭಾಗದ ಜನ ಶಾಂತಿಪ್ರಿಯರು, ನಮ್ಮ ಭಾಗದ ಜನ ಯಾವಾಗಲೂ ಕೂಡ
ನಮ್ಮ ಹಕ್ಕುಗಳನ್ನ ವಿನಯದಿಂದ ವಿಧೇಯತೆಯಿಂದ ಕೇಳುವಂತವರು. ವಿಧೇಯ ವಿದ್ಯಾರ್ಥಿಗೆ ವಿನಯ ವಿದ್ಯಾರ್ಥಿಗಳಿಗೆ ಹೆಚ್ಚು ಪೆಟ್ಟು. ಹಾಗಾಗಿ ನಮ್ಮ ಒಳ್ಳೆತನವನ್ನ ವ್ಯವಸ್ಥೆಗಳು ತಪ್ಪಾಗಿ ಅರ್ಥೈಸಿಕೊಳ್ಳಬಾರದು ಅಂತೇಳಿ ನಾನು ಭಾವನೆ ಮಾಡುತ್ತೇನೆ. ಇವತ್ತು ಜಿಲ್ಲಾ ಮಂತ್ರಿಗಳು ಬಂದಿದ್ರು, ಬಹಳ ಚೆನ್ನಾಗಿತ್ತು. ಆದರೂ ಕೂಡ ಅವರು ಕೂಡ ಸೂಕ್ಷ್ಮ ಪ್ರಜ್ಞರಿದ್ದಾರೆ, ಅರ್ಥ ಮಾಡಿಕೊಳ್ತಾರೆ ನಮ್ಮ ಭಾಗದ ಜನಗಳ ಸಮಸ್ಯೆನ. ಇಲ್ಲಾಗಿ ಅಂತ ಹೇಳಿದ್ರೆ ಜನ ಏನ್ ತೀರ್ಮಾನ ತಗೊಳ್ತಾರೆ, ನಮ್ಮ ಹೋರಾಟಗಾರರು ಏನ್ ತೀರ್ಮಾನ ತಗೊಳ್ತಾರೆ, ಅದಕ್ಕೆ ನಾವೆಲ್ಲರೂ ಕೂಡ ಭದ್ರ ಆಗ್ಬೇಕಾಗ್ತದೆ, ಅನಿವಾರ್ಯವಾಗಿ ಭದ್ರ ಆಗ್ಬೇಕಾಗ್ತದೆ ಅಂತ ಇದನ್ನು ನಾವು ಅವಕಾಶ ಮಾಡಬಾರ್ದು. ಬಹುಶಃ ತಾಲೂಕು ಆಫೀಸ್ ಮುಂದೆ ಈಗಾಗಲೇ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಧರಣಿ ಕುಳಿತಿದ್ದಾರೆ. ಹೋಗ್ಬೇಕು, ಅವ್ರ ನೋವುಗಳನ್ನು ಕೇಳಬೇಕು, ಅವ್ರಿಗೆ ಸ್ಪಂದಿಸಬೇಕು, ನಮ್ಮ ನೈತಿಕ ಬಲವನ್ನು ವ್ಯಕ್ತಪಡಿಸಬೇಕು. ನಾನು ಕೂಡ ಹೋಗಿ ಬಂದೆ, ಅವ್ರು ತಗೊಳ್ಳುವಂಥ ನಿರ್ಧಾರಕ್ಕೆ ನಾವು ಕೂಡ ಭದ್ರ ಆಗಿರ್ತೇವೆ. ಆ ರೀತಿಯ ಅವನೊಬ್ಬ ಚಿಕ್ಕ ಹುಡುಗ ಆಗಿರಲಿ, ಹೋರಾಟ ಅಂದರೆ ಹೋರಾಟವೇ. ಅದರಿಂದ ನಮ್ಮ ಹಕ್ಕುಗಳನ್ನು ಪಡೆಯುವಂಥ ನಿಟ್ಟಿನಲ್ಲಿ ನಾವು ಪಕ್ಷ ಭೇದ ಭಾವ ಮಾಡಬಾರ್ದು. ಎಲ್ಲರೂ ಒಂದಾಗಿ ನಾವು ತಾಲೂಕಿನ ಹಿತಕ್ಕೆ ಅಥವಾ ಈ ಭಾಗದ ಹಿತಕ್ಕೆ ನಾವು ನಮ್ಮ ಪ್ರಯತ್ನವನ್ನು ನಾವು ಮಾಡಬೇಕಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕುಡಿಯುವ ನೀರಿನ ವಿಷಯದಲ್ಲಿ ಭಾಳಷ್ಟು ನಮಗೆ ಎಲ್ಲೋ ಒಂದು ಕಡೆ ಮಲತಾಯಿ ಧೋರಣೆ ಅದಾಗ್ತಾ ಇದೆ. ಅದು ಶಿರಾಕೆರೆಗಿರ್ಬೋದು, ಮದ್ಲೂರು ಕೆರೆಗಿರ್ಬೋದು, ಆ ರೀತಿಯ ಒಂದು ಭಾವನೆಗಳನ್ನ ಸರ್ಕಾರ ಹೋಗ್ಲಾಡಿಸ್ಬೇಕು. ಹೋಗ್ಲಾಡಿಸ್ಬೇಕು ಹಾಗೆ ಅಂತ ಹೇಳಿದ್ರೆ ಆದಷ್ಟು ಬೇಗನೆ ಶಿರಾಕೆರೆಗೆ ಬೇಕಾದಂತ ನೀರನ್ನು ಇವರೆಲ್ಲ ನಮ್ಮ ಸತ್ಯನಾರಾಯಣ ಅವರು ಹೋಗಿ ಜಗಳ ಮಾಡಿ ಕಿತ್ಕೊಂಡು ಬರಬೇಕು. ಈಗ ಬೇರೆ ತಾಲೂಕುಗಳ ಅಂಕಿಅಂಶಗಳು ನಾನು ಹೇಳಬಲ್ಲೆ, ಅನಧಿಕೃತವಾಗಿ ಎಷ್ಟು ಕೆರೆಗಳನ್ನು ನೀರು ತುಂಬಿಸ್ತಾರೆ, ಅಧಿಕೃತವಾಗಿ ಎಷ್ಟು ಕೆರೆಗಳನ್ನು ನೀರು ತುಂಬಿಸ್ತಾರೆ, ನಾವು ಅಲ್ಲಿ ಏನಾದರೂ ತಡೀತೀವ ಅಥವಾ ಏನಾದರೂ ಆಕ್ಷೇಪ ವ್ಯಕ್ತಪಡಿಸ್ತೀವ ಇಲ್ಲವಲ್ಲ. ಅವರು ನಮ್ಮವರೇ, ಅಲ್ಲಿರುವಂಥ ಜನಗಳು ಕೂಡ ನಮ್ಮವರೇ, ಹಾಗೆಯೇ ನೀವು ಕೂಡ ಇಲ್ಲಿರೋರು ನಮ್ಮವರು ಅನ್ನುವಂಥ ಭಾವನೆ ತೋರಿಸ್ಬೇಕು. ಹಂಗೆ ನೋಡಿದ್ರೆ ನಿಜವಾದ ಹೋರಾಟ ಮಾಡಿದ್ದು ಕುಣಿಗಲ್ ತಾಲೂಕಿನವರು. ಇನ್ನೂ ಕಡೆ ಇದಕ್ಕೆ ನೀರೇ ಹೋಗಲಿಲ್ಲ, ನೀರೇ ತಲುಪಲಿಲ್ಲ, ಅವರು ನೋವನ್ನು ಅನುಭವಿಸ್ತಾ ಇದ್ದಾರೆ. ನನ್ನ ಮುಂದಿನ ತಾಲೂಕು ಪಾಗೋಡದವ್ರ ಕತೆ ಏನು, ಈ ಥರ ಭಾಳಷ್ಟು ಹೈಕೋರ್ಟು ಆಯಾ ಸರ್ಕಾರಗಳಿಗೆ ಚೀಮಾರಿ ಹಾಕಿ ಹೇಳಿದೆ. ಪಾಗೋಡ ಕುಡಿಯೋ ನೀರಿನ ದುಸ್ಥಿತಿಯನ್ನು ನೋಡಿ, ಅಲ್ಲಿನ ರೋಗ ರುಜಿನಿಯನ್ನು ನೋಡಿ ಚೀಮಾರಿ ಹಾಕಿದೆ. ಆಗಿನ ಸರ್ಕಾರ ಅಫಿಡವಿಟ್ ಕೊಟ್ಟು 1,000 ಚಿಲ್ಲರೆ ಕೋಟಿ ಒಂದು ಯೋಜನೆ ಕೂಡ ರೂಪಿಸ್ತು. ಎಲ್ಲೋಯ್ತು ಆ ಯೋಜನೆ ಅಂತ ಕೇಳಿದ್ರೆ ಗೊತ್ತಿಲ್ಲ. DPR ಕೂಡ ಆಗಿರ್ಬೋದು, ಗೊತ್ತಿಲ್ಲ. ಅದರಿಂದ ಇಂಟ್ರೆಸ್ಟ್ ಮುಖ್ಯ. ರಾಜನ್ನ ನಾವು ದೇವ್ರ ತರ ನೋಡ್ತೇವೆ, ಪ್ರತ್ಯಕ್ಷ ದೇವತ ಅಂತ. ರಾಜ ಪ್ರತ್ಯಕ್ಷ ದೇವತ ಅಂತ, ರಾಜನೇ ನಮಗೆ ಕಣ್ಣು ಕಾಣುವಂತ ದೇವರು. ಹಾಗಾಗಿ ಸರ್ಕಾರ ದೇವರ ಸ್ಥಾನದಲ್ಲಿ ನಿಂತು ಎಲ್ಲ ಪ್ರಜೆಗಳಿಗೂ ಕೂಡ ನ್ಯಾಯವನ್ನು ಕೊಡಬೇಕು, ಅದನ್ನ ಶ್ರೀಮಠ ಬಯಸ್ತದೆ, ಅದಾಗ್ತದೆ ಅಂತೇಳಿ ನಾನು ಭಾವಿಸ್ತೇನೆ. ಬಹಳ ಸಂತೋಷ. ಇವತ್ತು ಜಾತ್ರಾ ಮಹೋತ್ಸವ, ನಮ್ಮ ರಥ ಸರಾಗವಾಗಿ ಹರಿಬೇಕು. ರಥ ಯಾವ ರೀತಿ ಸರಾಗವಾಗಿ ವಿಜೃಂಭಣೆಯಿಂದ ವೈಭವಯುತವಾಗಿ ಹರಿತದೆ, ಹಾಗೇನೆ ನಿಮ್ಮೆಲ್ಲರ ಬಾಳು, ನಿಮ್ಮೆಲ್ಲರ ನೋವುಗಳು, ಕಷ್ಟಗಳು, ದುಃಖದಮ್ಮಾನಗಳು ಹರಿಯಲಿ, ಸಂತೋಷ ತಾಂಡವವಾಡಲಿ ಹಾಗೆ ಅಂತೇಳಿ ನಮ್ಮೆಲ್ಲರ ಜೀವನದಲ್ಲಿ ಭಗವಂತ ಆರೋಗ್ಯ. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷೆ ಶಾರದಾ ನರಸಿಂಹಮೂರ್ತಿ, ಸದಸ್ಯರಾದ ಗಿರಿಜಮ್ಮ ಶ್ರೀರಂಗ ಯಾದವ್, ರಾಮಕೃಷ್ಣ, ನಿವೃತ್ತ ಚುನಾವಣಾ ಆಯುಕ್ತರಾದ ಸಿ ಚಿಕ್ಕಣ್ಣ, ನಿವೃತ್ತ ಕೆಎಸ್ ಅಧಿಕಾರಿಯಾದ ಗೋವಿಂದರಾಜು, ತಾಲೂಕ್ ಪಂಚಾಯತ್ ಅಧ್ಯಕ್ಷ ಚಂದ್ರಯ್ಯ, ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿಗಳಾದ ಟಿಕೆ ರಮೇಶ್, ಎಚ್ಕೆ ಕೃಷ್ಣಮೂರ್ತಿ, ಜಾತ್ರಾ ಸಮಿತಿ ಅಧ್ಯಕ್ಷರಾದ ಎಆರ್ ಶ್ರೀನಿವಾಸಯ್ಯ, ಗ್ರೇಡ್ 2 ತಹಶೀಲ್ದಾರ್ ಕಮಲಮ್ಮ, ನಾದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಕೆ ಭಾಗ್ಯಲಕ್ಷ್ಮಿ, ಇಒ ಮೋಹನ್ ಕುಮಾರ್, DHO ಚಂದ್ರಕಲಾ, THO ಡಾಕ್ಟರ್ ಅಫ್ಜಲ್ ಉರ್ ರೆಹಮಾನ್, ಡಾಕ್ಟರ್ ಶೈಲಜಾ ರೆಹಮಾನ್, ಆಡಿಟರ್ ನಾಗರಾಜು ಸೇರಿದಂತೆ ಹಲವರು ಮುಖಂಡರು ಹಾಜರಿದ್ದರು. ಐತಿಹಾಸಿಕ ಪ್ರಸಿದ್ಧ ಓಂಕಾರೇಶ್ವರ ಕಲ್ಲುಗಾಲಿ ರಥೋತ್ಸವ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ನಂಜಾವಧೂತಮಹಾ ಸ್ವಾಮಿಗಳ ನೇತೃತ್ವದಲ್ಲಿ ನಡೆಯಿತು.
ಐತಿಹಾಸಿಕ ಪ್ರಸಿದ್ಧ ಶ್ರೀ ಓಂಕಾರೇಶ್ವರ ಕಲ್ಲುಗಲ್ಲಿ ರಥೋತ್ಸವ, ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವತೂತ ಸ್ವಾಮೀಜಿ ನೇತೃತ್ವದಲ್ಲಿ ನಡೆಯಿತು. ಡೊಳ್ಳು ಕುಣಿತ ಸೇರಿದಂತೆ ಹಲವಾರು ಉತ್ಸವಗಳು ರಥೋತ್ಸವಕ್ಕೆ ಮೆರುಗು ನೀಡಿದವು. ಆಂಧ್ರಪ್ರದೇಶ ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳ ಸಾವಿರಾರು ಭಕ್ತ ಉತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಓಂಕಾರೇಶ್ವರ ಸ್ವಾಮಿಯಲ್ಲಿ ಇಷ್ಟಾರ್ಥ ಸಿದ್ಧಿಗಾಗಿ ಬೇಡಿದರು. ನಮ್ಮ ಹೆಸರು ಪೂಜಾರ್ ಚಿತ್ತಪ್ಪ ಅಂತಂದು ಗೊಲ್ಮಾರ್ನಹಳ್ಳಿ. ನಮ್ಮ ತಂದೆಯವರು ಹಿಂದಿನ ಕಾಲದಿದ್ದಲ್ಲೂ ಓರಿ ವ್ಯಾಪಾರ ಮಾಡ್ಕೊಂಡು ಸಾಕಾಣಿಕೆ ಮಾಡ್ಕೊಂಬಂದಿರೋದು. ಸುಮಾರು 40 ವರ್ಷದಿದ್ದನ್ನು ಓರಿ ಸಾಕಾಣಿಕೆ ಮಾಡ್ಕೊಂಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಜಾತ್ರೆ ಬರ್ತೀವಿ. ಈ ಸರಿ ವಿಶೇಷವಾಗಿ ಇಲ್ಲಿ ಬಂದಿರೋದು. ಹೋದ ಸರಿ ತವರೆಕೆರೆಯಲ್ಲಿ ಇದ್ವಿ, ಪ್ರಥಮ ಸ್ಥಾನ ನಮಗೆ ಫಸ್ಟ್ ಪ್ರೈಸ್ ಬಂದಿದ್ದು. ಈ ಸರಿನೂ ಇಲ್ಲಿ ಬರುತ್ತೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀವಿ ಸರ್. ನಾವು ನನ್ನ ಹೆಸರು ವಿ ಡಿ ಸೀತಾರಾಮಯ್ಯ ಅಂತ. ಇಲ್ಲೇ ಪಕ್ಕದ ವೀರ್ಗಾನಳ್ಳಿಯವರು. ಆಯಿತಾ, ಇದು ಒಂದು ಐತಿಹಾಸಿಕ ಜಾತ್ರೆ. ಅವಧೂತ ಪರಂಪರೆಯಿಂದ ಬಂದಿರತಕ್ಕಂಥ ಒಂದು ಮಠ ಇಲ್ಲಿ. ಯಾವುದೇ ಇದುವಾದಂಥ ಇಲ್ಲಿ ಸುತ್ತು ಏಳಳ್ಳಿ ಸುತ್ತ ಈ ಗ್ರಾಮಗಳೆಲ್ಲ ಭಾಳ ಶ್ರದ್ಧಾಪೂರ್ವಕವಾಗಿ ಭಯಭಕ್ತಿಯಿಂದ ಈ ಮಠಕ್ಕೆ ನೆಟ್ಕೊಳ್ತಾರೆ. ಇಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತುವನ್ನು ಪೂಜ್ಯನೀಯವಾಗಿ ಭಾವಿಸ್ತಾರೆ. ಅತ್ಯಂತ ಶ್ರೇಷ್ಠ ಅವಧೂತ ಪರಂಪರೆಯಲ್ಲಿ ಗುರುಗುಂಡ ಬ್ರಹ್ಮೇಶ್ವರ ಬ್ರಹ್ಮೇಶ್ವರರು, ನಂಜಾವಧೂತರು, ಅವಧೂತರು, ಅನೇಕ ಸ್ವಾಮಿಗಳ ಒಂದು ಸಮ್ಮಿಳನದಿಂದ ಈ ಮಠ ಅತ್ಯಂತ ಇಂದಿಗೂ ಸಹ ಇದೆ. ಇಲ್ಲಿ ನಡೆದಂತೆ ನುಡಿತಿದೆ. ಏನು ಹಿಂದಿನ ಕಾಲದಲ್ಲಿ ಏನೇನು ಹೇಳ್ತಾ ಇದ್ರು ಅದೆಲ್ಲ ಇಲ್ಲಿ ಸತ್ಯವಾಗಿದೆ. ನಿಜವಾಗಿ ಇಂತಹ ಒಂದು ಪರಂಪರೆ ನಮ್ಮ ನಾಡಿನ ಇದರ ಮೂಲ ಕೋಲಾರ, ಇದು ಬೆಂಗಳೂರು ಜಿಲ್ಲೆಯ ವಿಜಯಪುರದಿಂದ ಬಂದಿರತಕ್ಕಂಥದ್ದು. ಇಲ್ಲಿ ಈ ಮಠ ಸ್ಥಾಪನೆಯಾದ ಮೇಲೆ ಈ ಮಠಕ್ಕೆ ಕೆತ್ತನೆ ಮಾಡಲಿಕ್ಕೆ ಇಲ್ಲಿನ ಸುತ್ತಮುತ್ತ ಜನ ಸಹಾಯ ಮಾಡಿದ್ದಾರೆ. ಅನೇಕ ದಾನ ದತ್ತಿಗಳನ್ನು ಕೊಟ್ಟಿದ್ದಾರೆ. ಈ ದಾನವನ್ನು ಕೊಟ್ಟು ಧ್ಯಾನ ಮಾಡ್ತಾ ಇದ್ದಾರೆ. ಇಂದಿಗೂ ಸಹ ಈ ಮಠದ ಒಂದು ವಿಖ್ಯಾತಿಯನ್ನು ನಾವು ಮರೀಲಿಕ್ಕಾಗಲ್ಲ. ಪ್ರತಿ ವರ್ಷ ಈ ಭಕ್ತಾದಿಗಳು ಏನು ನೆಟ್ಕೊಳ್ತಾರೋ ಅವರ ಶ್ರಮಕ್ಕೆ, ಅವರ ಭಕ್ತಿಗೆ ಭಗವಂತ ಎಲ್ಲ ಆಯರ ಆರೋಗ್ಯ ಐಶ್ವರ್ಯ ಸಕಲಿಷ್ಟು ಕೊಡ್ತಾನೆ ಅಂತಕ್ಕಂಥ ಒಂದು ಶ್ರದ್ಧಾಪೂರ್ವಕವಾದಂತಹ ಒಂದು ಭಕ್ತಿ ಪಂಥದ ಭಾವನೆ ಈ ಮಠದಲ್ಲಿದೆ. ಖಂಡಿತ ಈಶ್ವರ ಲಿಂಗ ಅತ್ಯಂತ ನಮ್ಮ ನಾಡಿನಲ್ಲಿ ನಮ್ಮ ದೇಶದಲ್ಲಿಯೇ ಅತ್ಯಂತ ಶ್ರೇಷ್ಠವಾದದ್ದು ಅಂತಕ್ಕಂಥ ನಮ್ಮ ಅನಿಸಿಕೆ. ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಸಹ ಅವರು ಅಭ್ಯಂಜನ ಸ್ನಾನ ಮಾಡಿಕೊಂಡು ಉಟ್ಟು ಬಟ್ಟೆಯಲ್ಲೇ ಬಂದು ಈ ದೇವಸ್ಥಾನಕ್ಕೆ ನಡೆಕೊಂಡಂಥ ಒಂದು ಪ್ರತೀತಿ ನಮ್ಮ ಮನೆತನದಲ್ಲಿ ರೂಢಿಗತವಾಗಿದೆ. ಧನ್ಯವಾದ. ಚಮುರ ಕಲಾಲೋಕ ಮುರುಘಮಠ ಹಾಗೂ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ನಿವೃತ್ತ ನೌಕರರ
ಮಹಾಮನೆ ಶಿರಾ ಇವರ ಸಂಯುಕ್ತ ಆಶ್ರಯದಲ್ಲಿ ಸಾಧಕರಿಗೆ ಸನ್ಮಾನ ಹಾಗೂ ಜಮುರಾ ಕಲಾ ತಂಡದಿಂದ ಮಹಾಬೆರಗು ನಾಟಕ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಸಾವಿರಾರು ವರ್ಷಗಳಿಂದಲೂ ಕೂಡ ಸಾವಿರಾರು ವರ್ಷಗಳಿಂದ ಇಡೀ ಭರತ ಖಂಡ ಅಷ್ಟೇ ಅಲ್ಲ ವಿಶ್ವದಲ್ಲಿಯೇನೆ ತನ್ನ ಅನೂಜಾನವಾದಂತಹ ಹೊಸ ಹೊಸ ಸೃಷ್ಟಿಗಳನ್ನು ಮಾಡುತ್ತಾ ಹೊಸ ಹೊಸ ಕಾಯಕವನ್ನ ಮಾಡುತ್ತಾ ನಾಟಕ ರಂಗ ಮಾಧ್ಯಮದ ಮೂಲಕ ಜನಮನಗಳಿಗೆ ಈ ಪರಂಪರೆಯನ್ನ ಉಳಿಸುವ ಒಂದು ಹೊಣೆಗಾರಿಕೆಯನ್ನ ಹೊತ್ತಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ ಈ ನಾಟಕದಿಂದ ನಮ್ಗೆ ಏನು ಪ್ರಯೋಜನ ಅಂತೇಳಿ ಬಹುಶಃ ಮಹಾಬೆರಗು ಎನ್ನುವ ನಾಟಕ ಏನಿದೆ ಶರಣ ಸಂದೇಶವನ್ನ ನೀಡಲಿಕ್ಕೋಸ್ಕರವಾಗಿಯೇ ಹೊಂದಿರತಕ್ಕಂತಹ ಒಂದು ನಾಟಕ. ಹಾಗಾಗಿ ಶರಣರ ಒಂದು ಸ್ವಲ್ಪ ಯಾಕಂದರೆ ನಾವೆಲ್ಲರೂ ನಾಟಕವನ್ನು ನೋಡೋಣ ಮತ್ತು ಸ್ವಾಮೀಜಿಯವರ ಒಂದು ನುಡಿಗಳನ್ನು ಕೇಳೋಣ ಅಂತ ಹೇಳ್ತಾನೆ. ಆ ಶರಣರು ಬಹುಶಃ ನಾವು ಈ ಶರಣ ಸಂಸ್ಕೃತಿ ಏನಿದೆ ಮಹಾಬೇರು ಬಹುಶಃ ಅದನ್ನು ಅವರೇಸಿ ಬಂದವರಲ್ಲಿ ನಿಮ್ಮನ್ನೆಲ್ಲ ನೋಡಿ ಅವ್ರು ಬೆರಗಾಗಿದ್ದಾರೆ, ಎಷ್ಟೋ ಜನ ಬಂದಿದ್ದಾರಲ್ಲ ಅಂತೇಳಿ ಹೆಸರಿಗೂ ಹಾಗೆ ಇದೆ, ಜನರು ಕೂಡ ಹಾಗೆ ಇದ್ದೀವಲ್ಲ ನಾವು. ಬಹುಶಃ ಪೂಜ್ಯ ಮುರುಘಾಶರಣರು ಎಲ್ಲ ವಿಧವಾದಂಥದ್ದು ಬಹುಶಃ ಹೊಸ ಆಯಾಮಕ್ಕೆ ಹೊಸ ಕಾಯಕಲ್ಪಕ್ಕೆ ಜೀವನ ಕೊಟ್ಟಂಥ ಒಬ್ಬ ಕಾಯಕ ಯೋಗಿ ಕರ್ಮಯೋಗಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ವಿಭಿನ್ನವಾದಂಥ ಒಂದು ಪ್ರಯತ್ನಕ್ಕೆ ಅನೇಕ ಹೆಸರನ್ನು ಮಾಡಿದಂಥ ಪೂಜ್ಯ ಮುರುಘಾಶರಣರು ಸ್ವತಃ ತಾವೇ ರಚನೆ ಮಾಡಿ ಈ ಸಮಾಜದ ಅಂಕುಡೊಂಕುಗಳನ್ನು ಅನೇಕ ವಿಧವಾದಂಥ ಏರಿಳಿತಗಳನ್ನು ತಿದ್ದಬೇಕು, ಬಿದ್ದಂಥವರನ್ನು ನೊಂದಂಥವ್ರನ್ನ ಅಧೀನರನ್ನು ದುರ್ಬಲರನ್ನು ಅನಾಥರನ್ನು ಸಬಲರನ್ನಾಗಿ ಮಾಡಬೇಕು ಅಂತೇಳಿ ಒಂದು ತೀರ್ಮಾನವನ್ನು ಮಾಡಿ ಅನೇಕ ಹಳ್ಳಿಗಳನ್ನು ನಗರಗಳನ್ನು ಪಟ್ಟಣಗಳನ್ನು ಸೂಚಿಸಿ ಒಂದು ಕಲಾತಂಡವನ್ನು ಕಟ್ಟಿಕೊಂಡು ಇವತ್ತೊಂದು ಮಹಾಬೆರಗು ಅನ್ನುವಂಥದ್ರಲ್ಲಿ ಹಾಸ್ಯದ ರೂಪದಲ್ಲಿ ನೃತ್ಯದ ರೂಪದಲ್ಲಿ ಕಾವ್ಯ ಕಥೆಗಳ ರೂಪದಲ್ಲಿ ಈ ಸಮಾಜಕ್ಕೆ ಏನು ಹೇಳಬೇಕದನ್ನು ಹಿಂಗಾದರೂ ಅವರಿಗೆ ಬದಲಾವಣೆ ತರುವಂಥ ಒಂದು ಪ್ರಯತ್ನಕ್ಕೆ ಅವರು ಸಂಕಲ್ಪವನ್ನು ಮಾಡಿ ಅನೇಕ ಪ್ರದರ್ಶನಗಳನ್ನು ಕೊಡ್ತಾ ಇದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ ಒಂದು ಚಪ್ಪಾಳೆ ಮುಖಾಂತರ ಒಂದು ಅಭಿನಂದನೆ ಸಲ್ಲಿಸುವಂಥ ಸಂದರ್ಭದಲ್ಲಿ ಬಹುಶಃ ನಮ್ಮಲ್ಲಿ ಬದಲಾದಂಥ ಕಾಲಘಟ್ಟ ಇದೆ. ಇವತ್ತು ಹರಿಕತೆ ಮಾಡ್ತೀವಿ ಜನ ಬನ್ನಿ ಅಂತ ಹೇಳಿದರೆ ಭಾಳ ಕಷ್ಟ, ನಾಟಕ ಆಡ್ತಾ ಇದ್ವಿ ಬಂದು ಕೂತ್ಕೊಳ್ಳಿ ಅಂತ ಹೇಳಿದರೆ ಭಾಳ ಕಷ್ಟ. ಯಾರಾದರೂ ಗೊತ್ತು ಪರಿಚಯದ ಒಬ್ಬ ನಟನ ಸಿನಿಮಾ ರಿಲೀಸ್ ಆಗ್ತಂದ್ರೆ 3 ತಿಂಗಳ ಮುಂಚೆ ಆನ್ಲೈನ್ ಟಿಕೆಟ್ ಬುಕ್ ಮಾಡಿ ತಲೆಬೊಡೆ ಹೊಡ್ಕೊಂಡು ಚಿಂತ ಲೈನಲ್ಲಿ ನಿಂತ್ಕೊಂಡು ಹೋಗ್ತೀವಿ. ಟಿಕೆಟ್ ಇಲ್ಲ ದುಡ್ಡಿಲ್ಲ ಬಂದು ಧರ್ಮ ಕಟ್ಕೊಳ್ಳಿ ಕರ್ಮ ಕಟ್ಕೊಳ್ಳಿ ಅಂತ ಹೇಳಿದ್ರೆ ಊಟ ತಿಂಡಿ ಕೊಟ್ಟರು ಬಂದು ನೋಡದೆ ಇರುವಂಥ ಪರಿಸ್ಥಿತಿಗೆ ನಾವು ಹೋಗಿದ್ದೀವಿ ಅಂತ ಹೇಳಿದ್ರೆ ಭಾಳ ದುರಂತ. ನಾನು ಮಹೇಂದ್ರ ಪ್ರಯುಕ್ತರೆ ಮಾತನಾಡ್ತಾ ಇದ್ದೆ, ನಾನು ಕೂಡ ಸುಮಾರು 1.5 ಕೋಟಿ ಖರ್ಚು ಮಾಡಿ ದೇವಸ್ಥಾನ ಕಟ್ಟದೆ ಕಟ್ಟಿದ ಮೇಲೆ ಗೊತ್ತಾಯ್ತು ಯಾಕೆ ಕಟ್ಟದೆ ಅಂತೇಳಿ. ಇವತ್ತು ದಾರಿಲ್ಲೊಬ್ಬರು ಕೂಡ ದೇವರಿಗೆ ಕೈ ಮುಗಿದಿರುವಂಥ ಸ್ಥಿತಿನಲ್ಲಿ ನಮ್ಮ ಸಮಾಜದ ಜನರು ಬಂದಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ದೃಷ್ಟಿಕೋನದಲ್ಲಿ ಹೋಗ್ತಾ ಇದ್ದೀವಿ. ಇವತ್ತು ವೇದಗಳು ಹೇಳ್ತಾ ಇದ್ದೇವೆ, ಶಾಸ್ತ್ರ ಹೇಳ್ತಾ ಇದ್ದೇವೆ, ಪುರಾಣ ಹೇಳ್ತಾ ಇದ್ದೇವೆ ಅಂತ ಚೆನ್ನಾಗಿ ಮಾತನಾಡ್ತೀವಿ. ನಮ್ಮ ನಮ್ಮ ನಿಜ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡ್ಬಿಟ್ರೆ ಯಾವ ಒಬ್ಬ ಬಸವಣ್ಣಂಥವ್ರು ಬುದ್ಧನಂಥವ್ರು ಯಾರು ನಮಗೆ ಬೇಕಾಗಿರೋದಿಲ್ಲ. ಅದಕ್ಕೆ ಇವತ್ತು ಮಹಾಬೆರಗು ಅನ್ನುವಂಥದ್ದು ಇವತ್ತು ನಮ್ಮ ಶಿರಾ ಭಾಗದಲ್ಲಿ ಈ ಭಾಗದ ರೈತರಿಗೆ ಬಿದ್ದಂಥವ್ರಿಗೆ ನೊಂದಂಥವ್ರಿಗೆ ಸ್ಫೂರ್ತಿದಾಯಕವಾಗಬೇಕು ಅಂತ. ಇವತ್ತು ನಾವೆಲ್ಲ ಏನು ಮಾಡ್ತಾ ಇದ್ದೀವಿ, ಅಧಿಕಾರದಲ್ಲಿ ಹೋಗ್ತಾ ಇದ್ದೀವಿ, ಹಣದಿಂದ ಹೋಗ್ತಾ ಇದ್ದೀವಿ, ಬೇರೆ ಬೇರೆ ದಾಹಕ್ಕೆ ನಾವೆಲ್ಲ ದಾಸರಾಗಿ ನಮ್ಮತನವನ್ನು ಒತ್ತೆಯಾಳನ್ನು ಇಟ್ಟು ಒತ್ತೆ ಇಟ್ಟು ಬದುಕ್ತಾ ಇದ್ದೀವಿ. ಯಾವುದು ಶಾಶ್ವತ ಅಲ್ಲ, ಇವತ್ತು ಹಣ ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಆದರೂ ಕೂಡ ನಮ್ಗೆ ಹಣ ಬೇಕು, ಅಧಿಕಾರ ಬೇಕು, ಗೊತ್ತಿದೆ ನಮಗೆ. ಪುರಾಣವನ್ನು ತುಂಬ ಚೆನ್ನಾಗಿ ನಾವು ಉಪದೇಶಗಳನ್ನು ಮಾಡ್ತೇವೆ, ನಮ್ಮ ನಿಜ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಳಿಕ್ಕೆ ಭಾಳ ಕಷ್ಟಕರವಾದಂಥ ವಿಚಾರ ಅಂತೇಳಿ ನಾವು ತಿಳ್ಕೊಂಡಿದ್ದೀವಿ. ಇವತ್ತು ವೇದಗಳು ಹೇಳುವಂಥದ್ದು ಅಥವಾ ಬೈಬಲ್ ಹೇಳುವಂಥದ್ದು, ಕುರಾನ್ ಹೇಳುವಂಥದ್ದು, ಮಹಾಭಾರತ ಹೇಳುವಂಥದ್ದು, ಭಗವದ್ಗೀತೆ ಎಲ್ಲ ಹೇಳುವಂಥದ್ದು ಒಂದೇ ಶ್ಲೋಕಾಧ್ಯಯನ ಪರವಕ್ಷಾಮಿ ಎದುತ್ತಂ ಗ್ರಂಥ ಕೋಟಿಭಿ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಕೋಟಿ ಕೋಟಿ ಗ್ರಂಥಗಳಲ್ಲಿ ಹೇಳಿರುವಂಥದ್ದು ನೀವು ಯಾವುದೇ ಧರ್ಮವನ್ನು ಓದಿ ಯಾವುದೇ ಧರ್ಮದಲ್ಲಿ ನೀವು ಮಾತನಾಡಿ ಅರ್ಥವನ್ನು ತಿಳ್ಕೊಂಡ್ರು ಎಲ್ಲ ಹೇಳಿರುವಂಥದ್ದೊಂದೇ ಪರೋಪಕಾರಾಯ ಪುಣ್ಯಾಯ. ನೀನು ಬೇರೆಯವರಿಗೆ ಪುಣ್ಯದ ಕೆಲಸವನ್ನು ಮಾಡು, ಪುಣ್ಯದ ಚಿಂತನೆಯನ್ನು ಮಾಡು, ಧಾರ್ಮಿಕವಾಗಿ ನೀನು ಬದುಕಿದರೆ ಅದೇ ಪುಣ್ಯದ ಕೆಲಸ. ಬೇರೆಯವರಿಗೆ ತೊಂದರೆಗಳನ್ನು ಮಾಡಿದರೆ, ಬೇರೆಯವರಿಗೆ ತೊಂದರೆ ಕೊಡಬೇಕು ಅಂತ ನಿನ್ನ ಮನಸ್ಸಿನಲ್ಲಿ ಅಂದ್ಕೊಂಡ್ರೆ ಅದೇ ಪಾಪದ ಕೆಲಸ ಅಂತ. ನೀವು 25 ಪೇಜ್ ಪುಸ್ತಕ ಗ್ರಂಥ ಓದಿದ್ರೆ ಅಷ್ಟೇ ಹೇಳುವಂಥದ್ದು ಒಳ್ಳೆಯದು. ಯಾರಾದರೂ ಸತ್ತರೆ
ಒಳ್ಳೆ ಸಾವಂತಪ್ಪ ಅವನಿಗೆ ಒಳ್ಳೇದು ಮಾಡಿದ್ದ ಅಂತಾರೆ. ಇನ್ನೊಂದ್ನಾರು ಬೇಗ ಸತ್ತರೆ ಮಾಡಬಾರ ಪಾಪ ಮಾಡಿದ್ದ ಬೇಗ ಸತ್ತೋದ ಬೇರೆ ರೀತಿಯಲ್ಲಿ ಸತ್ತೋದ ಅಂತೇಳಿ ನಾವೇ ಅವನು ಸತ್ತರೆ ನರಕ ಸ್ವರ್ಗ ಅನ್ನೋದು ನಾವೇ ಸೃಷ್ಟಿ ಮಾಡುವಂಥದ್ದು, ಬೇರೆ ಲೋಕದಲ್ಲಿ ಯಾವುದೂ ಇಲ್ಲ. ಅನೇಕರು ಪ್ರಶ್ನೆಗಳನ್ನು ಮಾಡ್ತೀವಿ ನಾವು, ದೇವರನ್ನ ನೋಡಿದ್ದೀರಾ, ಎಷ್ಟೋ ಜನ ನಮ್ಮನ್ನು ಪ್ರಶ್ನೆ ಮಾಡ್ತು, ನೀವು ದೇವರ ಹತ್ರ ಮಾತನಾಡಿದ್ದೀರಾ, ದೇವರನ್ನು ನೋಡಿದ್ದೀರಾ ಅಂತ. ನಿಮ್ಮನ್ನೆಲ್ಲ ದೇವರನ್ನ ನೋಡಿದ್ದೀರಾ ಅಂತ ಹೇಳಿದರೆ ಏನು ಹೇಳ್ತೀನಿ, ನಾವ್ಯಾರಿಲ್ಲ ಅಂತ ಹೇಳ್ತೀವಿ. ಯಾಕಿಲ್ಲ, ನಿಜವಾದಂಥ ದೇವರು ಯಾವುದು ಅಂತ ಹೇಳಿದ್ರೆ ನಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳ ದೇವರು. ಕಣ್ಣೀರು ಗೌರವನ ಸಮರ್ಪಣೆ. ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ, ಇದು ಜನಪರ ಧ್ವನಿ.